ಒಂದು ಊರಿನಲ್ಲಿ ಪವನ್ ಅನ್ನುವ ವ್ಯಕ್ತಿ ಇದ್ದ. ಅವನ ಹೆಂಡತಿಯ ಹೆಸರು ರುದ್ರವೇಣಿ. ಅವರಿಗೊಂದು ಚಿಕ್ಕ ಮಗು ಇತ್ತು. ಆ ಮಗುವಿನ ಹೆಸರು ಮೌನಿಕಾ. ಅವರಿಗೆ ಆ ಊರಲ್ಲಿ ತುಂಬಾನೇ ಹೊಲಗಳಿತ್ತು. ಆಸ್ತಿ ಪಾಸ್ತಿ ಕೂಡ ತುಂಬಾನೇ ಇತ್ತು. ಎಷ್ಟೇ ಹಣ ಇದ್ರೂ ಕೂಡ ಪವನ್ ಮಾತ್ರ ಅವನ ಹೊಲದಲ್ಲಿ ಕಷ್ಟಪಟ್ಟು ದುಡಿದು ಹಣ ಸಂಪಾದನೆ ಮಾಡ್ತಿದ್ದ. ಅವನಿಗೆ ಗಣೇಶ್ ಅನ್ನುವ ಒಬ್ಬ ಸ್ನೇಹಿತ ಇದ್ದ. ಅವರಿಬ್ರು ಚಿಕ್ಕ ವಯಸ್ಸಿಂದನೇ ಸ್ನೇಹಿತರಾಗಿದ್ರು. ಪವನ್ ಅವನ ಊರಲ್ಲೇ ಇದ್ದು ಹೊಲ ವ್ಯವಸಾಯ ಅಂತ ಮಾಡ್ಕೊಳ್ತಿದ್ದಾಗ ಗಣೇಶ್ ಪಟ್ಟಣಕ್ಕೆ ಹೋಗಿ ವ್ಯಾಪಾರ ಮಾಡಿ ಹಣ ಸಂಪಾದನೆ ಮಾಡ್ತಿದ್ದ. ಒಂದಿನ ಗಣೇಶ್ ಪಟ್ಟಣದಿಂದ ಅವನ ಊರಿಗೆ ಬಂದ. ಅವನ ಗೆಳೆಯನಾದ ಪವನ್ನ ಭೇಟಿ ಮಾಡ್ದ. ಏನೋ ಪವನ್, ಕೆಲಸ ಎಲ್ಲ ಹೇಗ್ ನಡೀತಾ ಇದೆ? ಎಷ್ಟೋ ಸಲ ಪಟ್ಟಣಕ್ಕೆ ಬಾರೋ ಅಂತ ಕರೆದೆ. ಒಂದ್ಸಲನಾದ್ರೂ ನನ್ನ ನೋಡಕ್ಕಾದ್ರೂ ಬಂದಿದೆಯೇನೋ ನೀನು? ನಿನಗ್ ಗೊತ್ತಿಲ್ವೇನೋ, ನನಗೆ ಪಟ್ಟಣ ಸಹವಾಸ ಅಂದ್ರೇನೆ ಇಷ್ಟ ಇಲ್ಲ. ಹಚ್ಚ ಹಸಿರಾಗಿರುವ ಈ ಹಳ್ಳಿನ ಬಿಟ್ಬಿಟ್ಟು ಬಂದ್ರೆ ಹಾಗೆ ಆ ಪಟ್ಟಣದಲ್ಲಿ ನೋಡಕ್ಕೆ ಏನೋ ಇದೆ, ನೀನೇ ಹೇಳು. ಸರಿ ಸರಿ ಕಣೋ, ಏನೋ ಸುಮ್ನೆ ಕೇಳ್ಬೇಕು ಅಂತ ಕೇಳ್ದೆ. ಸುಮ್ನೆ ನನಗೆ ಪಾಠ ತೆಗೆ ಕೆಲ್ಸನ ಎಲ್ಲ ಬಿಟ್ಬಿಡು ನೀನು. ಹಾಗೆ ಅವರಿಬ್ರು ಹೊಲದ ಹತ್ರನೇ ಕೂತ್ಕೊಂಡು ಸುಮಾರು ಹೊತ್ತು ಮಾತಾಡ್ತಾ ಇದ್ರು. ಕೊನೆಗೆ ಕತ್ಲಾಗುವಾಗ ಅವ್ರ ಪಾಡಿಗೆ ಎದ್ದು ಮನೆಗೆ ಬಂದ್ರು. ಪವನ್ ಹೆಂಡತಿ ರುದ್ರವೇಣಿ ಅವರಿಬ್ರಿಗೋಸ್ಕರ ಮನೆಯಲ್ಲಿ ಅಡಿಗೆ ಮಾಡ್ತಾ ಇದ್ಲು. ಸುಮಾರು ಹೊತ್ತು ಕಷ್ಟಪಟ್ಟು ಅವ್ರಿಗೆ ಏನೇನ್ ಬೇಕು ಅಂತ ತಿಳ್ಕೊಂಡು ಅದನ್ನೆಲ್ಲ ಅವರಿಗೋಸ್ಕರ ಮಾಡಿಕೊಟ್ಲು. ಆಮೇಲೆ ಮನೆಗ್ ಬಂದ ಇಬ್ರು ಕೂಡ ಊಟ ಮಾಡಿ ಮುಗಿಸಿದ್ರು. ಆಮೇಲೆ ಮನೆಯಿಂದ ಹೊರಗಡೆ ಬಂದ್ರು. ಪವನ್, ನಾನು ಸಡನ್ ಆಗಿ ಊರಿಗೆ ಬರಕ್ಕೆ ಇನ್ನೊಂದು ಕಾರಣ ಕೂಡ ಇದೆ. ನಾನು ಒಂದು ಹೊಸ ವ್ಯಾಪಾರ ಪಟ್ಟಣದಲ್ಲಿ ಮಾಡ್ಬೇಕು ಅಂತ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಹಣ ಎಲ್ಲ ನನ್ನ ಹತ್ರ ಇದೆ. ಆದ್ರೂ ಕೂಡ ನೀನ್ ಕೂಡ ಸ್ವಲ್ಪ ಸಹಾಯ ಮಾಡ್ಬೇಕು. ಏನ ಸಹಾಯ ಅದು? ನಾನು ಮಾಡ್ಬೇಕಾಗಿರೋ ಸಹಾಯ ಅಂದ್ರೆ ಖಂಡಿತ ನಾನು ಮಾಡ್ತೀನಿ. ಆ ನಂಬಿಕೆಯಲ್ಲಿ ನಿನ್ನ ಹತ್ರ ಬಂದಿದ್ದು. ಆವಾಗ ಗಣೇಶ್ ಅವನ ಕಂಪನಿಗೆ ಯಾರಾದರೂ ಶ್ಯೂರಿಟಿ ಕೊಡಬೇಕು ಅಂತ ಹೇಳಿದ. ಕಂಪನಿಗೆ ಶ್ಯೂರಿಟಿ ಕೊಡುವವರು ಹಣ ಕೊಡಬೇಕಾಗಿದ್ದೇನಿಲ್ಲ, ಆದರೆ ನಾನು ಎಲ್ಲದಕ್ಕೂ ಜವಾಬ್ದಾರಿ ತಗೊಳ್ತೀನಿ ಅಂತ ಶ್ಯೂರಿಟಿ ಕೊಟ್ಟರೆ ಮಾತ್ರ ಸಾಕು ಅಂತ ಕೇಳಿದ್ದಕ್ಕೆ ಪವನ್ ಕೂಡ ತನ್ನ ಗೆಳೆಯನ ಕಂಪನಿಗೋಸ್ಕರ ಅವನು ಶ್ಯೂರಿಟಿ ಕೊಡ್ತೀನಿ ಅಂತ ಹೇಳಿದ. ಗಣೇಶ್ ಕೆಲವು ಪತ್ರಗಳನ್ನು ತಗೊಂಡು ಬಂದ. ಪವನ್ ಅದರಲ್ಲಿ ಸೈನ್ ಮಾಡಿ ಕೊಟ್ಟ. ಗಣೇಶ್ ಸಂತೋಷದಿಂದ ಅದನ್ನ ತಗೊಂಡು ಪವನ್ಗೆ ಥ್ಯಾಂಕ್ಸ್ ಹೇಳಿ ಅಲ್ಲಿಂದ ಹೊರಟ. ಈ ಕಡೆ ಪವನ್ ಅವನ್ ಪಾಡಿಗೆ ಹೊಲ ಕೆಲಸ ಮಾಡಿಕೊಂಡು ಅವನ್ ಜೀವನನ ಸಾಗಿಸ್ತಾ ಇದ್ದ. ಒಂದಿನ ಪವನ್ ಅವನ್ ಹೊಲದಲ್ಲಿ ಟ್ರ್ಯಾಕ್ಟರ್ ಅಲ್ಲಿ ಕೆಲಸ ಮಾಡ್ತಾ ಇದ್ದ. ಆವಾಗ ಅವನ್ ಮಗಳು ಮೌನಿಕಾ ಅಲ್ಲಿಗೆ ಓಡಿ ಬಂದ್ಲು. ಮನೆಗೆ ಸುಮಾರು ಜನ ಪೊಲೀಸರು ಆಮೇಲೆ ಯಾರ್ಯಾರು ಬಂದಿದ್ದಾರೆ ಅಮ್ಮನನ್ನ ಕರ್ಕೊಂಡು ಬರಕ್ ಕೇಳಿದ್ರು ಬಾಪ ಅಂತ ಕರೆದ್ಲು. ಆದ್ರಿಂದ ಟ್ರ್ಯಾಕ್ಟರ್ನ ಅಲ್ಲೇ ನಿಲ್ಸಿ ತನ್ನ ಮಗಳನ್ನ ಕರ್ಕೊಂಡು ಪವನ್ ಮನೆಗೆ ಹೋದ. ಅಲ್ಲಿ ಪೊಲೀಸರು ಅಧಿಕಾರಿಗಳು ಸುಮಾರು ಜನ ಇದ್ರು. ಏನಾಯ್ತು, ಏನ್ ವಿಷಯ ಅಂತ ಪವನ್ ಅವ್ರ ಹತ್ರ ಕೇಳ್ದ. ನಿಮ್ಮ ಸ್ನೇಹಿತ ಗಣೇಶ್ ಇದಾರಲ್ವಾ, ಅವರು ಪಟ್ಟಣದಲ್ಲಿ ಸುಮಾರು ಜನರಿಗೆ ಕೆಲಸ ಕೊಡಿಸ್ತೀನಿ ಅಂತ ಅವ್ರ ಹತ್ರ ಹಣ ತಗೊಂಡು ಯಾರಿಗೂ ಹೇಳದೆ ಎಲ್ಗೋ ಹೋಗ್ಬಿಟ್ಟಿದ್ದಾನೆ. ಆ ಕಂಪನಿಗೆ ಶ್ಯೂರಿಟಿ ಆಗಿರೋದೇ ನೀವೇ. ಆ ಹಣ ಎಲ್ಲ ನೀವೇ ವಾಪಸ್ ಕೊಡ್ಬೇಕು, ಇಲ್ಲಾಂದ್ರೆ ಕುಟುಂಬ ಸಮೇತ ಜೈಲಿಗೆ ಹೋಗ್ತೀರಾ. ನಿಜ ಏನು ಅಂತ ಗೊತ್ತಾದಾಗ ಪವನ್ ತುಂಬಾನೇ ಬೇಜಾರು ಮಾಡ್ಕೊಂಡ. ಎಷ್ಟೋ ನಂಬಿದ ಅವನ ಗೆಳೆಯ ಕೂಡ ಇವಾಗ ಅವನಿಗೆ ದ್ರೋಹ ಮಾಡಿದ್ದ. ಹೆಂಡತಿ ಮಗಳನ್ನ ಅರೆಸ್ಟ್ ಮಾಡ್ತೀವಿ ಅಂತ ಪೊಲೀಸರು ಹೇಳಿದ್ರಿಂದ ಅವ್ರಿಗೆ ಆ ಕಷ್ಟ ಬರಬಾರ್ದು ಅನ್ನೋದಕ್ಕೋಸ್ಕರ ಅವನ ಆಸ್ತಿ ಎಲ್ಲಾನೂ ಪವನ್ ಕೊಟ್ಬಿಟ್ಟ. ಆದ್ರಿಂದ ಇದ್ದಕ್ಕಿದ್ದಂತೆ ಮನೆ ಬಿಟ್ಟು ಹಾಗೇನೆ ಹೊರಗಡೆ ಬರಬೇಕಾಗಿತ್ತು. ಹಾಗೆ ಅವರು ಕುಟುಂಬದ ಸಮೇತ ಹೊಲದ ಹತ್ರ ಬಂದು ಕೂತ್ಕೊಂಡಿದ್ರು. ಆವಾಗ ಪೊಲೀಸರು ಹೊಲದಲ್ಲಿದ್ದ ಟ್ರ್ಯಾಕ್ಟರ್ ಸಮೇತ ತಗೊಂಡು ಹೋಗೋದನ್ನ ನೋಡಿ ಅವರು ತುಂಬಾನೇ ಬೇಜಾರು ಮಾಡಿಕೊಂಡ್ರು. ಆ ದಿನ ಅವ್ರ ಮೂರು ಜನ ಕೂಡ ಹೊಲದ ಹತ್ರ ಇದ್ದ ಮರದ ಕೆಳಗಡೆ ನಿದ್ದೆ ಮಾಡಿದ್ರು. ಆಮೇಲೆ ಮರುದಿನ ಬೆಳಗ್ಗೆ ಎದ್ದ ತಕ್ಷಣ ಮೌನಿಕಾ ಹಸ್ವಾಗ್ತಿದೆ ಅಂತ ತಂದೆ ಹತ್ರ ಕೇಳಿದ್ಲು. ಆವಾಗ ಪವನ್, ಹೋದ ಆಸ್ತಿಯೆಲ್ಲ ಹೋಯ್ತು, ಪರವಾಗಿಲ್ಲ, ಹೀಗೇನೆ ಕೂತ್ಕೊಂಡಿದ್ರೆ ಅವನ್ ಕುಟುಂಬನ ನೋಡ್ಕೊಳಕ್ಕೆ ಯಾರು ಇರಲ್ಲ ಅಂದ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ದ. ಊರೊಳಗಡೆ ಹೋಗಿ ಒಂದು ಹೋಟೆಲಲ್ಲಿ ಕೆಲ್ಸಕ್ಕೆ ಜಾಯಿನ್ ಆದ. ಅಲ್ಲಿ ಕೆಲ್ಸ ಮಾಡಿ ಅವ್ರು ಕೊಟ್ಟ ಆಹಾರ ತಗೊಂಡು ಬಂದು ಹೆಂಡತಿ ಮಗಳಿಗೆ ಅವನು ಊಟ ಹಾಕ್ದ. ಬಿಸಿಲಲ್ಲೂ ಗಾಳಿಯಲ್ಲೂ ಆ ಮರದ ಕಡೆಗಡೆ ಇರೋದು ಅವ್ರಿಗೆ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಒಂದು ಚಿಕ್ಕ ಗುಡಿಸಲಾದ್ರೂ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅವನು ಹೆಂಡತಿ ಹೇಳಿದ್ಲು. ಆವಾಗ ಅವರು ಆ ಹೊಲದ ಪಕ್ಕದಲ್ಲೇ ಒಂದು ಚಿಕ್ಕದಾಗಿ ಗುಡಿಸಲನ್ನ ಏರ್ಪಾಡು ಮಾಡ್ಕೊಂಡ್ರು. ರೀ, ಹೇಗೂ ಗುಡಿಸಲಂತೂ ನಾವು ರೆಡಿ ಮಾಡಿ ಆಯ್ತು, ಆದ್ರೆ ಅದಕ್ಕೆ ಬಾಗ್ಲಿಲ್ಲ ರೀ. ಸ್ವಲ್ಪ ಹಣ ಅಡ್ವಾನ್ಸ್ ಆಗಿ ತಗೊಂಡ್ಬಂದು ಬಾಗಿಲು ತಗೊಂಡ್ಬಂದು ಹಾಕ್ತೀರಾ? ಸರಿ, ಹೇಗಾದ್ರೂ ಮಾಡಿ ನಾನು ಬಾಗಿಲು ತಗೊಂಬಂದ್ಬಿಡ್ತೀನಿ. ಹಾಗಂತ ಪವನ್ ಹೋಗ್ತಾ ಇದ್ದಾಗ ಅವನಿಗೆ ದಾರಿಯಲ್ಲಿ ಒಂದು ದೊಡ್ಡ ಮರ ಕಾಣಿಸ್ತು. ಆ ಮರನ ಕಡ್ದು ಮನೆಗೆ ಬಾಗಿಲು ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡ.
ತಕ್ಷಣ ಒಂದು ಕೊಡ್ಲಿ ತಗೊಂಡ್ ಬಂದು ಆ ಮರನ ಕಡಿದು ಅದನ್ನ ಬಾಗಿಲು ತರ ಮಾಡಿ ಅದಕ್ಕೆ ಪಾಲಿಶ್ ಕೂಡ ಮಾಡಿದ. ಹಾಗೆ ಆ ಬಾಗಿಲು ತಗೊಂಡ್ ಹೋಗಿ ಅವನ ಮನೆಗೆ ಫಿಕ್ಸ್ ಮಾಡಿದ. ಹಾಗೆ ಬಾಗಿಲು ಹಾಕಿದ ತಕ್ಷಣ ಹೊರಗಡೆ ಹೋಗೋದಕ್ಕೋಸ್ಕರ ಬಾಗಿಲು ತೆರೆದಾಗ ಆಶ್ಚರ್ಯ ಏನು ಅಂದ್ರೆ ಅವನ ಕಣ್ಣ ಮುಂದೆ ಒಂದು ದೊಡ್ಡ ತೋಟ ಕಾಣಿಸ್ತಾ ಇತ್ತು. ಆದ್ರೆ ಅದು ಸಾಧಾರಣ ತೋಟ ಅಲ್ಲ. ಆ ತೋಟದಲ್ಲಿದ್ದ ಎಲ್ಲ ಮರಗಳಲ್ಲೂ ಇವಾಗ ತುಂಬಾನೇ ಚಿನ್ನ ಇತ್ತು. ಅದನ್ನ ನೋಡಿ ಪವನ್ ತುಂಬಾನೇ ಆಶ್ಚರ್ಯಪಟ್ಟ. ಆಮೇಲೆ ಸಂತೋಷವಾಗಿ ಮರದಲ್ಲಿದ್ದ ಚಿನ್ನನ ತಗೊಂಡ್ ಬಂದು ಅವನು ಮನೆಯೊಳಗಡೆ ಹೋಗಿ ಬಾಗಿಲು ಹಾಕೊಂಡ. ಅಮ್ಮ ಏನ್ರಿ ಇದು, ಇಷ್ಟು ಚಿನ್ನ ಎಲ್ಲಿಂದ? ನಾನು ಹೇಳಿದ್ರೆ ನೀ ನಂಬಲ್ಲ, ನಿನಗೆ ತೋರಿಸ್ತೀನಿ ಬಾ. ಹಾಗಂತ ಪವನ್ ಪುನಃ ಬಾಗಿಲನ್ನ ಓಪನ್ ಮಾಡಿ ತೋರಿಸ್ದ. ರುದ್ರವೇಣಿ ಕೂಡ ಆ ಚಿನ್ನದ ತೋಟ ಇದ್ದಿದ್ದನ್ನ ನೋಡಿದ್ಲು. ಸಂತೋಷವಾಗಿ ಅವಳು ಕೂಡ ಚಿನ್ನ ತಗೊಂಡು ಮನೆಯೊಳಗಡೆ ಬಂದ್ಲು. ರೀ, ಈ ಬಾಗಿಲು ಎಲ್ಲಿ ಸಿಕ್ತಿ ನಿಮ್ಗೆ? ನಾನು ಹೋಟೆಲ್ಗೆ ಹೋಗ್ತಾ ಇದ್ದಾಗ ದಾರಿಯಲ್ಲಿ ಒಂದು ದೊಡ್ಡ ಮರನ ನೋಡಿದೆ. ಅದನ್ನ ಕಡ್ದೆ ಈ ಬಾಗಿಲನ್ನ ನಾನು ಮಾಡ್ಕೊಂಡಿದ್ದು. ಇದು ಮಾಂತ್ರಿಕ ಬಾಗಿಲು ಅಂತ ಕಾಣಿಸ್ತಾ ಇದೆ, ಅದಕ್ಕೆ ಈ ರೀತಿ ಚಿನ್ನಗಳನ್ನ ಕೊಡ್ತಾ ಇದೆ. ಹೌದ್ರಿ, ಇದರಿಂದ ನಮ್ಮ ಕಷ್ಟಗಳೆಲ್ಲ ದೂರ ಹೋಗುತ್ತೆ. ಪುನಃ ನಮ್ಮ ಮನೆನ ನಾವು ತಗೊಳ್ಬೋದು. ಹಾಗೆ ಪವನ್ ಅವನ ಹೆಂಡತಿ ಅವ್ರ ಹತ್ರ ಇದ್ದ ಆ ಹಣದಲ್ಲಿ ಅವರು ಕಳ್ಕೊಂಡ ಮನೆ ಆಸ್ತಿ ಎಲ್ಲಾನು ತಗೊಂಡ್ರು. ಆ ಮಾಂತ್ರಿಕ ಬಾಗಿಲನ್ನ ತಗೊಂಡು ಹೋಗಿ ಅವ್ರ ಮನೆಗೆ ಫಿಕ್ಸ್ ಮಾಡಿದ್ರು. ಹಾಗೆ ಪವನ್ ಅವನ ಕುಟುಂಬದ ಸಮೇತ ಸಂತೋಷವಾಗಿ ಬಾಳ್ತಾ ಇದ್ದ. ಅದು ಮಾತ್ರ ಅಲ್ಲ, ಕೆಲಸ ಕೊಡಿಸ್ತೀನಿ ಅಂತ ಮೋಸ ಮಾಡಿ ತಪ್ಪಿಸ್ಕೊಂಡು ಹೋದ ಗಣೇಶ್ನ ಹಿಡಿದು ಅವನನ್ನ ಕರ್ಕೊಂಡು ಬಂದು ಪೊಲೀಸರ ಹತ್ರ ಒಪ್ಪಿಸ್ದ. ರಾಜಾಪುರ ಅನ್ನುವ ಊರಿನಲ್ಲಿ ಕೃಷ್ಣ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಕೃಷ್ಣ ಹೆಂಡತಿ ಹೆಸರು ಸಾರಿಕಾ. ಕೃಷ್ಣ ಒಂದು ಹೋಟೆಲ್ ನಡೆಸಿಕೊಂಡು ಜೀವನ ಸಾಗಿಸ್ತಿದ್ದ. ಕೃಷ್ಣ ಸಾರಿಕಾ ಇಬ್ಬರಿಗೂ ಮದುವೆಯಾಗಿ 5 ವರ್ಷ ಆಗಿತ್ತು. ಆದ್ರೆ ಅವರಿಗೆ ಮಕ್ಕಳಿಲ್ಲ. ಪಾಪ, ಅವರಿಬ್ರು ಯಾವಾಗ್ಲೂ ಮಕ್ಕಳಿಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಬೇಜಾರು ಮಾಡ್ಕೊಳ್ತಾ ಇದ್ರು. ಒಂದಿನ ಸಾರಿಕಾ ಅವಳ ಮನೆಯಲ್ಲಿ ಅಡಿಗೆ ಕೆಲಸ ಮಾಡ್ತಾ ಇದ್ಲು. ಆವಾಗ ಪಕ್ಕದ ಮನೆ ಸುಕನ್ಯಾ ಅಲ್ಲಿಗ್ ಬಂದ್ಲು. ಸುಕನ್ಯಾ ಸಾರಿಕಾನ ನೋಡಿ ಈ ರೀತಿ ಹೇಳಿದ್ಲು. ಇಲ್ಲಿ ನೋಡ್ ಸಾರಿಕಾ, ನಿನಗಿಂತ ಚಿಕ್ಕ ವಯಸ್ಸು ನನ್ನ ಮಗಳಿಗೆ, ಮೊನ್ನೆನೆ ಮದುವೆ ಮಾಡಿ ಕಳ್ಸಿದ್ದು. ಇವಾಗ ನೋಡು, ಫೋನ್ ಮಾಡಿ ಒಳ್ಳೆ ವಿಷಯ ಹೇಳಿದಾಳೆ. ಏನೇ ಇದ್ರೂ ತಾಯಿಯಾಗಕ್ಕೆ ಅದೃಷ್ಟ ಮಾಡಿರ್ಬೇಕು. ನಿನ್ನ ನೋಡ್ತಾ ಇದ್ರೆ ಆ ಅದೃಷ್ಟ ನಿನಗಿಲ್ಲ ಅಂತಾನೆ ಅನಿಸ್ತಾ ಇದೆ. ಒಂದ್ ಕೆಲಸ ಮಾಡಿ, ನೀನ್ ನಿನ್ ಗಂಡನ ಜೊತೆ ಮಾತಾಡಿ ಅನಾಥಾಶ್ರಮದಿಂದ ಒಂದ್ ಮಗುನ ದತ್ತು ತಗೊಂಡು ಬೆಳೆಸ್ಕೋಬೋದಲ್ಲ. ಹಾಗೆ ಸುಕನ್ಯಾ ಏನೇನೋ ಮಾತಾಡಿದ್ರಿಂದ ಸಾರಿಕಾ ತುಂಬಾನೇ ನೊಂದ್ಕೊಂಡ್ಲು. ಅವಳು ಏನು ಮಾತಾಡಕ್ಕಾಗದೆ ಕೂತ್ಕೊಂಡು ಅವಳ ಪಾಡಿಗೆ ಅಳ್ತಾ ಇದ್ಲು. ಈ ಕಡೆ ಕೃಷ್ಣ ಕೂಡ ಹೋಟೆಲ್ಗೋಸ್ಕರ ಹೊರಡ್ತಾ ಇದ್ದ. ಅರೆ ಸಾರಿಕಾ, ಏನಾಯ್ತು, ಯಾಕೆ ಅಳ್ತಾ ಇದ್ಯಾ? ಹಾಗೆ ಕೃಷ್ಣ ಕೇಳಿದಾಗ ಸಾರಿಕಾ ನಡೆದ ಎಲ್ಲ ವಿಷಯ ಹೇಳಿದ್ಲು. ಅದನ್ ಕೇಳಿ ಅಳ್ತಾ ಇದ್ದ ಸಾರಿಕಾನ ಕೃಷ್ಣ ಸಮಾಧಾನ ಮಾಡ್ದ. ಸಮಾಜದಲ್ಲಿ ಇರುವ ವ್ಯಕ್ತಿಗಳು ಯಾವಾಗ್ಲೂ ಇನ್ನೊಬ್ರಿಗೆ ಈ ತರ ಕಷ್ಟಗಳನ್ನ ಕೊಡ್ತಾನೆ ಇರ್ತಾರೆ. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ನಾವಂತೂ ಬದುಕಕ್ಕಾಗಲ್ಲ. ಹಾಗೆ ಕೃಷ್ಣ ಸಾರಿಕಾನ ಸಮಾಧಾನ ಮಾಡ್ದ. ಹಾಗೇನೆ ಅವಳ ಜೊತೆ ಕೂತ್ಕೊಂಡು ಟಿಫನ್ ಮಾಡಿ ಆಮೇಲೆ ಅಲ್ಲಿಂದ ಹೋಟೆಲ್ಗೆ ಹೊರಟ. ಪಾಪ, ದಿನ ಇಡೀ ಸಾರಿಕಾ ಒಬ್ಳೇ ಇರ್ತಾ ಇದ್ಲು. ಮಕ್ಳಿಲ್ಲ ಅನ್ನೋದ್ರ ಬಗ್ಗೆನೆ ಯೋಚನೆ ಮಾಡ್ಕೊಂಡು ಬೇಜಾರು ಮಾಡ್ಕೊಳ್ತಾ ಇದ್ಲು. ಈ ಕಡೆ ಕೃಷ್ಣ ಹೋಟೆಲಲ್ಲಿ ತುಂಬಾನೇ ಕಷ್ಟಪಡ್ತಾ ಇದ್ದ. ಅವನ ಹೋಟೆಲ್ ಪಕ್ಕದಲ್ಲಿ ಒಂದ್ ಕೊಳ ಇತ್ತು. ಆ ಕೊಳದಲ್ಲಿ ಸುಮಾರು ತಾವರೆ ಹೂಗಳು ಇತ್ತು. ಆ ಹೂಗಳ ಅಂದವನ್ನು ನೋಡಕ್ಕೆ ಬಂದವರು ಎಲ್ರು ಕೂಡ ಕೃಷ್ಣ ಹೋಟೆಲ್ಗೆ ಬಂದು ಊಟನೂ ಮಾಡ್ಬಿಟ್ಟು ಹೋಗ್ತಾ ಇದ್ರು. ಹಾಗೆ ಕೃಷ್ಣಗೆ ಯಾವಾಗ್ಲೂ ಹೋಟೆಲಲ್ಲಿ ಸ್ವಲ್ಪನೂ ವಿಶ್ರಾಂತಿನೇ ಸಿಕ್ಕಿದ್ದಿಲ್ಲ. ಹೀಗೆ ಅವರಿಬ್ರು ಜೀವನನೂ ಹೋಗ್ತಾ ಇತ್ತು. ಒಂದಿನ ಕೃಷ್ಣ ಹೋಟೆಲಲ್ಲಿ ಎಲ್ಲ ಕೆಲಸನ ಮುಗಿಸ್ಕೊಂಡು ರಾತ್ರಿ ಸಮಯಕ್ಕೆ ಮನೆಗೆ ಹೋದ. ಅಲ್ಲಿ ಸಾರಿಕಾ ತುಂಬಾ ಸಂತೋಷದಲ್ಲಿರೋ ತರ ಕಾಣಿಸ್ತು. ಗಂಡ ಮನೆಗೆ ಬಂದ ತಕ್ಷಣ ಸಾರಿಕಾ ಅವನ ಮುಂದ್ಗಡೆ ಹೋಗಿ ಕೃಷ್ಣ ಬಾಯಿಗೆ ಮಿಠಾಯಿ ಹಾಕಿದ್ಲು. ಕೃಷ್ಣ ಅದನ್ನ ನೋಡಿ ತುಂಬಾ ಆಶ್ಚರ್ಯಪಟ್ಟ. ಏನ್ ವಿಷಯ ಅಂತ ಕೇಳಿದಾಗ ಸಾರಿಕಾ ಈ ರೀತಿ ಹೇಳಿದ್ಲು. ರೀ, ನನ್ನ ತಂಗಿ ಗರ್ಭಿಣಿಯಂತೆ, ಅಮ್ಮ ಇವಾಗಷ್ಟೇ ಫೋನ್ ಮಾಡಿ ಹೇಳಿತು. ಅದು ಅಲ್ಲದೆ ನಾಳೆ ಅವಳ ಅತ್ತೆ ಮನೆಯಲ್ಲಿ ಅವಳಿಗೆ ಸೀಮಂತ ಅಂತೆ. ನಾವಿಬ್ರು ಬಂದೇ ಆಗ್ಬೇಕು ಅಂತ ಅಮ್ಮ ತಂಗಿ ಇಬ್ರು ಕರೆದಿದ್ದಾರೆ. ನಾಳೆ ಕೆಲಸ ಮುಗಿಸ್ಕೊಂಡು ಬೇಗ ಬನ್ನಿ, ನಾವು ಬೇಗ ಅಲ್ಲಿಗೆ ಹೋಗ್ಬೇಕು. ಹಾಗಂತ ಸಾರಿಕಾ ಸಂತೋಷವಾಗಿ ವಿಷಯ ಹೇಳಿದಾಗ ಕೃಷ್ಣ ಸ್ವಲ್ಪ ಸಂಕೋಚದಿಂದಾನೆ ಸರಿ ಅಂತ ತಲೆ ಅಲ್ಲಾಡಿಸ್ದ. ಆದ್ರೆ ಅವನಿಗೆ ಆ ಸೀಮಂತಕ್ಕೆ ಹೋಗೋದ್ರಲ್ಲಿ ಸ್ವಲ್ಪನೂ ಇಷ್ಟಾನೇ ಇರ್ಲಿಲ್ಲ. ಆದ್ರೆ ಇನ್ನೊಂದ್ ಕಡೆ ಸಾರಿಕಾ ಅಂತೂ ಆ ಫಂಕ್ಷನ್ಗೆ ಹೋಗ್ಬೇಕು ಅನ್ನೋದ್ರಲ್ಲಿ ಆಸೆ ಪಡ್ತಾ ಇದ್ಲು. ಬಟ್ಟೆ ಒಡವೆ ಅಂತ ಮನೆ ಇಡೀ ಸಂತೋಷದಿಂದ ತಿರುಗಾಡ್ತಾನೆ ಇದ್ಲು. ಹಾಗೆ ಸಾರಿಕಾ ಕೃಷ್ಣ ಇಬ್ರು ಕೂಡ ಬೇಕಾಗಿದ್ದನ್ನ ತಗೊಂಡು ತಂಗಿಯ ಸೀಮಂತ ಫಂಕ್ಷನ್ಗೆ ಹೋದ್ರು. ಅಲ್ಲಿ ತಂಗಿಯಾದ ಪದ್ಮ ಅಲಂಕಾರ ಮಾಡಿಕೊಂಡು ಒಂದು ಚೇರಲ್ಲಿ ಅವಳನ್ನ ಕೂರಿಸಿದ್ರು. ಸಾರಿಕಾ ಅವಳ ಹತ್ರ ಹೋದ್ಲು. ಆದ್ರೆ ಆ ಫಂಕ್ಷನ್ಗೆ ಸಾರಿಕಾ ಬಂದಾಗ ಅಲ್ಲಿದ್ದವರು ಸುಮಾರು ಜನ ಹೆಂಗಸರು ಸಾರಿಕಾನ ಒಂಥರ ವಿಚಿತ್ರವಾಗಿ ನೋಡ್ತಾ ಇದ್ರು.
ಆದರೆ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಸಾರಿಕಾ ತನ್ನ ತಂಗಿಯಾದ ಪದ್ಮಾಗೆ ಶುಭಾಶಯಗಳನ್ನ ಹೇಳಿದ್ಲು. ಹಾಗೇನೆ ಅವಳು ತಗೊಂಡ್ಬಂದ ಬಳೆಗಳನ್ನ ಅವಳ ಕೈಯಲ್ಲಿ ಹಾಕ್ತಾ ಇದ್ಲು. ಅಷ್ಟರೊಳಗೆ ಪದ್ಮಾಳ ಅತ್ತೆ ಕಾಂತಂ ಅವರಿಬ್ರ ಹತ್ರ ಬಂದು ಸಾರಿಕಾ ಹತ್ರ ಈ ರೀತಿ ಹೇಳಿದ್ರು. ಅಲ್ಲಮ್ಮ ಸಾರಿಕಾ, ನಿನಗೆಲ್ಲಾದರೂ ಸ್ವಲ್ಪನಾದರೂ ಬುದ್ಧಿ ಇದೆಯಾ? ಮೊದಲು ಈ ಫಂಕ್ಷನ್ಗೆ ನಿನ್ನನ್ನ ಕರೆದಿದ್ಯಾರು? ನಮ್ಮ ಪದ್ಮಗಿಂತ ದೊಡ್ಡವಳಲ್ವಾ ನೀನು, ಆದರೆ ಇಲ್ಲಿ ತನಕ ನೀನೊಂದು ಮಗುನ ಹೆತ್ತಿದೀಯಾ? ನಿನ್ನಂಥವ್ರು ನನ್ನ ಸೊಸೆನ ಮುಟ್ಟಿ ಅವಳಿಗೆ ಬಳೆ ಹಾಕಿದ್ರೆ ಅವಳಿಗೂ ಅವಳ ಹೋಟೆಲ್ ಬೆಳೆಯೋ ಮಗುಗೂ ಏನಾದರೂ ಆದರೆ ಯಾರು ಹತ್ರ ಕೊಡೋದು? ನನ್ನ ಸೊಸೆಗೂ ನನ್ನ ಮೊಮ್ಮಗನಿಗೂ ಯಾವುದೇ ಕೊರತೆನೂ ಇಲ್ಲದೆ ಇರುವ ಹಾಗೆ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅಲ್ವಾ? ನೀನು ಬಂಜಿ, ನಿನಗೆ ಬುದ್ಧಿ ಇರಬೇಕು. ನಾವೆಲ್ಲ ಹೇಗಪ್ಪ ಈ ಫಂಕ್ಷನ್ಗೆ ಬರಬೇಕು ಅನ್ನೋದ್ರ ಬಗ್ಗೆ. ಹಾಗೆ ಕಾಂತಮ್ಮ ಎಲ್ರ ಮುಂದ್ಗಡೆ ಸಾರಿಕಾನ ಅವಮಾನ ಮಾಡಿದ್ಲು. ಪಾಪ, ಏನೂ ಮಾಡೋಕ್ಕಾಗದೆ ಪದ್ಮ ಕೂಡ ಹಾಗೇನೆ ಕೂತ್ಕೊಂಡಿದ್ಲು. ವಿಷಯ ಅರ್ಥ ಮಾಡಿಕೊಂಡ ಕೃಷ್ಣ ಸಾರಿಕಾ ಕೈ ಹಿಡ್ಕೊಂಡು ಮನೆಗೆ ಕರ್ಕೊಂಡು ಬಂದ. ಪಾಪ ಸಾರಿಕಾ ಆ ರಾತ್ರಿ ಇಡೀ ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಜೋರಾಗಿ ಅಳ್ತಾ ಇದ್ಲು. ಸಾರಿಕಾ, ಯಾಕೆ ಅಳ್ತಾ ಇದೆಯಾ? ಅಲ್ಲಿದ್ದವರು ಎಲ್ಲರೂ ಮನುಷ್ಯರ ಏನು, ಅವ್ರ ಮನಸ್ಸೆಲ್ಲ ಕಲ್ಲಾಗಿದೆ. ಅಂಥವ್ರ ಮಧ್ಯದಲ್ಲಿ ನೀನೇ ಕಣೆ ತುಂಬ ಒಳ್ಳೆಯವಳು. ನಿನ್ನ ಒಳ್ಳೆ ಮನಸ್ಸಿಂದ ಎಲ್ರಿಗೂ ಎಷ್ಟು ದಾನ ಧರ್ಮ ಮಾಡಿದೀಯಾ, ಆ ಪುಣ್ಯ ಯಾವಾಗ್ಲೂ ನಿನ್ನ ಹತ್ರನೇ ಇರುತ್ತೆ. ಹಾಗೆ ಕೃಷ್ಣ ಸಾರಿಕಾನ ಸಮಾಧಾನ ಮಾಡೋ ಪ್ರಯತ್ನ ಮಾಡ್ದ. ಆದರೆ ಸಾರಿಕಾ ಮಾತ್ರ ಜೋರಾಗಿ ಅಳ್ತಾನೆ ಇದ್ಲು. ಪಾಪ, ಕೃಷ್ಣಗೆ ಏನ್ ಮಾಡುದು ಅಂತಾನೆ ಅರ್ಥ ಆಗ್ಲಿಲ್ಲ. ಮನೆಯಲ್ಲಿದ್ದು ಸಾರಿಕಾ ಕಷ್ಟನ ನೋಡಕ್ಕಾಗದೆ ಅವನು ಅಲ್ಲಿಂದ ಹೋಟೆಲ್ಗೆ ಹೊರಟ. ಹೋಟೆಲ್ಗೆ ಹೋದ್ನೇ ಹೊರತು ಅಲ್ಲಿ ಅವನಿಂದ ಯಾವುದೇ ಕೆಲಸನೂ ಮಾಡಕ್ಕಾಗ್ಲಿಲ್ಲ. ತುಂಬಾನೇ ಬೇಜಾರಿಂದ ನದಿ ಹತ್ರ ಬಂದು ಕೂತ್ಕೊಂಡ. ಕೃಷ್ಣ ಹಾಗೆ ಅಲ್ಲಿಗೆ ಬಂದಾಗ ಅಲ್ಲಿರುವ ತಾವರೆ ಹೂಗಳನ್ನ ನೋಡ್ತಾ ಇದ್ದ. ಆವಾಗ ಅವನ ಪಕ್ಕದಲ್ಲಿದ್ದ ಒಂದು ಚಿಕ್ಕ ಚಿಕ್ಕ ಕಲ್ಲುಗಳನ್ನ ತೆಗೆದು ಸುಮ್ಮನೆ ನೀರಿನ ಮೇಲೆ ಹಾಕಿ ಯೋಚನೆ ಮಾಡ್ತಾನೇ ಇದ್ದ. ಹಾಗೆ ಅವನು ಬಿಸಾಕಿದ ಕಲ್ಲು ಅಲ್ಲಿದ್ದ ಒಂದು ಮಾದ್ರಿಕ ತಾವರೆ ಹೂ ಮೇಲೆ ಹೋಗಿ ಬಿತ್ತು. ಅಷ್ಟೇ, ತಕ್ಷಣ ಅಲ್ಲಿ ಒಂದು ಬೆಳಕು ಬಂತು. ಅದರೊಳಗಡೆಯಿಂದ ಒಬ್ಳು ದೇವಕನ್ಯೆ ಹೊರಗಡೆ ಬಂದ್ಲು. ತಾವರೆ ಹೂಗಳಿಂದ ಮಾಡಿದ ಬಟ್ಟೆಗಳನ್ನ ಹಾಕೊಂಡು ಹೊಳೆಯುತ್ತಾ ತುಂಬಾ ನೋಡಕ್ಕೆ ಅಂದವಾಗಿದ್ರು. ಆ ದೇವಕನ್ಯನ ನೋಡಿ ಕೃಷ್ಣ ಆಶ್ಚರ್ಯಪಟ್ಟ. ಅರೆ ಯಾ ನೀವು, ಈ ಕೊಳದಲ್ಲಿ ನೀವು ಏನ್ ಮಾಡ್ತಾ ಇದ್ದೀರಾ? ಹಾಗೆ ಕೃಷ್ಣ ಕೇಳಿದಾಗ ಆ ತಾವರೆ ಹೂವು ದೇವಕನ್ಯೆ ಈ ರೀತಿ ಹೇಳಿದ್ಲು. ನಾನು ತಾವರೆ ಹೂವಿನಲ್ಲಿ ಹುಟ್ಟಿದ ದೇವಕನ್ಯೆ. ಒಬ್ರು ಋಷಿಯ ಶಾಪದಿಂದಾನೆ ನಾನು ಈ ರೀತಿ ತಾವರೆ ಹೂವಿನೊಳಗೇನೆ ಹಲವಾರು ವರ್ಷಗಳಿಂದ ಅದರಲ್ಲೇ ಇದ್ದೆ. ಇಷ್ಟು ದಿನಗಳ ನಂತರ ನೀನು ನನ್ನ ಮೇಲೆ ಕಲ್ ಹಾಕಿದ್ರಿಂದ ನನಗೆ ಶಾಪ ವಿಮುಕ್ತಿ ಸಿಕ್ಕಿದೆ. ನಿನ್ನ ನೋಡ್ತಾ ಇದ್ರೆ ತುಂಬಾ ಬೇಜಾರಲ್ಲಿರೋ ತರ ಇದೆ. ನನ್ನ ಶಾಪ ವಿಮುಕ್ತಿಗೆ ನೀನೇ ಕಾರಣ. ಆದ್ರಿಂದ ನಿನಗೇನ್ ಬೇಕು ಕೇಳು, ಖಂಡಿತ ನಾನ್ ಸಹಾಯ ಮಾಡ್ತೀನಿ. ಹಾಗೆ ಆ ತಾವರಿ ಹೂವು ದೇವಕನ್ಯೆ ಕೃಷ್ಣ ಹತ್ರ ಕೇಳಿದಾಗ ಕೃಷ್ಣ ಎಲ್ಲಾ ವಿಷಯನೂ ಹೇಳ್ತಾ ಇದ್ದ. ತನ್ನ ಹೆಂಡತಿ ಮಕ್ಕಳಿಲ್ದೆ ಇರೋದ್ರಿಂದ ಎಷ್ಟು ಕಷ್ಟಪಡ್ತಾ ಇದ್ದಾಳೆ ಅನ್ನೋದ್ರ ಬಗ್ಗೆ. ಅವರ ಕಥೆಯನ್ನ ಕೇಳಿ ದೇವಕನ್ಯೆ ತುಂಬಾನೇ ಬೇಜಾರು ಮಾಡ್ಕೊಂಡು ಹಾಗೆ ಚಿಂತೆ ಪಟ್ಟ ದೇವಕನ್ಯೆ ಅವರಿಗೆ ಒಂದು ಮಗುವನ್ನ ಕೊಟ್ಲು. ಆ ಮಗು ಕೂಡ ನೋಡಕ್ಕೆ ಆ ದೇವಕನ್ಯೆ ತರ ತುಂಬಾನೇ ಅಂದವಾಗಿತ್ತು. ಆ ಮಗು ದೊಡ್ಡ ತಾವರೆ ಹೂವಿನಲ್ಲಿ ಸಂತೋಷವಾಗಿ ಮಲ್ಕೊಂಡಿತ್ತು. ಆ ಮಗುವನ್ನ ಪ್ರತ್ಯಕ್ಷ ಮಾಡಿ ದೇವಕನ್ಯೆ ಅಲ್ಲಿಂದ ಮಾಯವಾದ್ಲು. ಆಮೇಲೆ ಕೃಷ್ಣ ಆ ಮಗುನ ಎತ್ಕೊಂಡು ಹೋಗಿ ಸಾರಿಕಾ ಹತ್ರ ಕೊಟ್ಟ. ಹಾಗೇನೆ ನಡೆದಿದ್ದು ಏನು ಅನ್ನೋದನ್ ಕೂಡ ಹೇಳ್ದ. ಸಾರಿಕಾ ಮೊದ್ಲು ಆಶ್ಚರ್ಯಪಟ್ರು ಕೂಡ ಆಮೇಲೆ ಅವಳು ತುಂಬಾನೇ ಸಂತೋಷಪಟ್ಲು. ಆ ಮಗುನ ಆ ದೇವರು ಅವಳಿಗೆ ಕೊಟ್ಟಿರುವ ಬಹುಮತಿ ಅಂತ ಅಂದ್ಕೊಂಡು ಸಂತೋಷವಾಗಿ ಸಾಕ್ತಾ ಇದ್ರು.